ನಮಸ್ಕಾರ ಸರ್, ತಮ್ಮ ಹೆಸರು? ಶ್ರೀನಿವಾಸ್ ಅಂತ. ಸರ್, ನೀವು ಯಾವ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿದ್ದೀರಾ ಸರ್? ನಾವು ಕೊರಳೂರು ಗ್ರಾಮ ಪಂಚಾಯತ್ ಕೊರಳೂರು ಸಮೇತನಾಳು ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿದೆ ಸರ್. ಇದಕ್ಕಿಂತ ಅಂದರೆ ಇದೇ ಫಸ್ಟ್ ಟೈಮ್, ಮೊದಲನೇ ಬಾರಿನ ನೀವು ಎಲ್ಲ? ನಾವು ಎರಡನೇ ಬಾರಿ ಲಾಸ್ಟ್ ಇಂದ 5 ಇಯರ್ಸ್ ಬ್ಯಾಕ್ ಎಲೆಕ್ಷನಲ್ಲಿ ನಿಂತಿದ್ದೆ. ಅಲ್ಪ ಮಾತಾಡಲು ಅಂದರೆ 15 ಓಟಿಂದ ಸೋತಿದ್ದೆ. ಈ ಸರಿ ಸರ್ ನೀವು ಎಷ್ಟು ಮತಗಳಿಂದ ಗೆದ್ದಿರಿ ಅಥವಾ? ಇಲ್ಲ, ನಾವು ಈ ಸರಿ ಊರಲ್ಲಿ ಸುಮ್ಮನೆ ಈ ದುಡ್ಡು ದುರುಪಯೋಗ ಆಗೋದು ಬೇಡ ಅಂತೇಳ್ಬಿಟ್ಟು ನಾವು ಪಂಚಾಯತಿ ಎಲ್ಲ ಒಟ್ಟಿಗೆ ಸರಿ ಮಾತಾಡಿಕೊಂಡು ನಾಮಿನೇಷನ್ ಆಗಿ ಆಯ್ಕೆ ಆಗಿರಲ್ವಾ ಸರ್. ಈಗ ನೀವು ನಿಮ್ಮ ಕುಟುಂಬದಲ್ಲಿ ಗ್ರಾಮ ಪಂಚಾಯತ್ ಅಂದರೆ ಎಲೆಕ್ಷನ್ ರಾಜಕೀಯಕ್ಕೆ ಬಂದಿದ್ದು ನೀವೇ ಮೊದಲಿದ್ದೀರಾ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಬಂದಿದ್ದೀರಾ? ನಮ್ಮ ಫ್ಯಾಮಿಲಿಯಲ್ಲಿ ನಾನು ಒಬ್ಬನೇ ಬಂದೆ. ನೀವೇ ಫಸ್ಟ್ ಟೈಮ್ ಬಂದಿದ್ದೀರಾ? ಓಕೆ ಸರ್. ಇಲ್ಲಿ ತಂದು ಅಂದರೆ ಈಗ 2.5 ವರ್ಷಗಳಾಗಿದೆ ಅಲ್ವಾ? ಸೊ ಇವಾಗ ಏನೇನು ಕೆಲಸ ಕಾರ್ಯಗಳು ಮಾಡಿದ್ದೀರಾ ಸರ್ ನಿಮ್ಮ ಗ್ರಾಮ ಅಥವಾ ಕ್ಷೇತ್ರದಲ್ಲಿ? ನಾವು ಸಾಕಷ್ಟು ಊರಿಗೆ ಅಂದರೆ ಓವರ್ ಟ್ಯಾಂಕ್ ಇರಲಿಲ್ಲ ಕೊಡಲೂರಿಗೆ, ಓವರ್ ಟ್ಯಾಂಕ್ ನಮ್ಮ ಕಡೆಯಿಂದ ಆಗಿದೆ. ಮತ್ತು ಪೈಪ್ ಲೈನ್ಗಳು, ಸಾಕಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ತೊಂದರೆ ಇತ್ತು, ಅದೆಲ್ಲ ಸಾಧ್ಯವಾದಷ್ಟು ಸರಿಪಡಿಸಿದ್ದೀವಿ. ಅದೇ ರೀತಿಯಾಗಿ ರಸ್ತೆಗಳು ಸ್ವಲ್ಪ ಇದಾಗಿತ್ತು, ರಸ್ತೆಗಳೆಲ್ಲ ನಾವು ಈಗ ಇದು ಮಾಡಿದ್ದೀವಿ. ಆ ಥರ ಸಣ್ಣ ಪಣ್ಣ ಊರಿಗೆ ಏನನ್ನು ಅನುಕೂಲ ಆಗಬೇಕು ಅದೆಲ್ಲ ಸಾಧ್ಯವಾದಷ್ಟು ನಮ್ಮ ಕಡೆಯಿಂದ ಮಾಡಿದ್ದೀವಿ. ಮತ್ತು ಬಡ ಜನರಕ್ಕಾಗಿ ನಾವು ನಮ್ಮ ಚಳುವಳಿ ಫಸ್ಟ್ ನಾವು ಮೆಂಬರ್ಗಳಾಗಿ ನಾವು ಇಲ್ಲಿ ಫ್ರೀ ಸೈಟ್ಗಳು ಕೂಡ ನಾವೇ ಮಾಡಿದ್ದೀವಿ. ನಾವೇ ಮಾಡಿ ಬಡವ್ರಿಗೆ ಹಂಚಿದ್ದೀವಿ. ಅವ್ರಿಗೆ ಬೇಕಾದಂಥ ರೇಷನ್ ಕಾರ್ಡ್ ಆಗ್ಬೋದು, ಓಲ್ಡ್ ಪೆನ್ಷನ್ ಆಗ್ಬೋದು, ಇದೆಲ್ಲ ನಾವು ಸಾಧ್ಯವಾದಷ್ಟು ನಮ್ಮ ಶಕ್ತಿ ಮೀರಿ ಪ್ರತಿಯೊಬ್ಬರಿಗೂ ಸೇರೋ ಥರ ನಾವು ಮಾಡಿದ್ದೀವಿ. ಓಕೆ ಸರ್, ರಾಜಕೀಯಕ್ಕೆ ಬರೋದಕ್ಕೆ ಸ್ಫೂರ್ತಿ ಏನು ಸರ್ ನಿಮಗೆ? ರಾಜಕೀಯಕ್ಕೆ ಬರೋಕ್ಕೆ ಸ್ಫೂರ್ತಿನೇ ನಮ್ಮ ಚಳುವಳಿ. ಚಳುವಳಿಯಿಂದ ನಾವು ಎಲ್ಲ ಒಂದು ಕಡೆ ಇರಬೇಕಾಗಿತ್ತು. ನಾವು ಸಾಮಾನ್ಯ ಬಡ ಕುಟುಂಬದಿಂದ ಬಂದಂಥವ್ರು, ನಾವು ಆಟೋ ಡ್ರೈವರ್ ಆಗಿ ಹಿಂದೆ ಕೆಲಸ ಮಾಡಿಕೊಂಡು ಚಳುವಳಿ ತೊಡ್ಸ್ಕೊಂಡಿದ್ದೀವಿ. ಅಲ್ಲಿ ಸ್ವಲ್ಪ ನಮ್ಗೆ ಒಳ್ಳೆ ನಾಲೆಡ್ಜ್ ಸಿಕ್ಕಿ ಅಲ್ಲಿಂದ ನಾವು ರಾಜಕೀಯ ಬೇಕು ಅನ್ನಿಸ್ತು. ಅದರಿಂದ ಅದೇ ಚಳುವಳಿನೇ ನಮ್ಗೆ ರಾಜಕೀಯ ಬರೋಕ್ಕೆ ಸ್ಫೂರ್ತಿ. ಓಕೆ ಸರ್, ರಾಜಕೀಯದಲ್ಲಿ ನಿಮಗೆ ಗುರುಗಳು ಅಂತ ಯಾರಾದರೂ ಇದ್ದಾರಾ? ರಾಜಕೀಯದಲ್ಲಿ ಗುರುಗಳು ಅಂತ ಯಾರೂ ಇಲ್ಲ, ನಾವು ಸ್ವಂತ ಶಕ್ತಿಯಿಂದ ನನ್ನ ಮೇಲೆ ಬಂದಿದ್ದೀನಿ. ಚಳುವಳಿ ನಮಗೆ ಮೇನ್ ಗುರು ಅಂದರೆ ಚಳುವಳಿನೇ. ರಾಜಕೀಯದಲ್ಲಿ ಯಾರೋ ಗುರು ಅಂತ ನನಗೆ ಯಾರು. ಓಕೆ ಸರ್, ನೀವು ಮುಂದೆ ಇನ್ನೂ 2.5 ವರ್ಷ ಕಾಲಾವಧಿ ಇದೆ. ಖಂಡಿತ. ಅದರಲ್ಲಿ ಏನೇನು ಕೆಲಸ ಕಾರ್ಯಗಳು ಮಾಡಬೇಕು ನಿಮ್ಮ ಗ್ರಾಮ ಅಭಿವೃದ್ಧಿಗೆ ಅಂತ? ಗ್ರಾಮ ಅಭಿವೃದ್ಧಿಗೆ ಸಾಕಷ್ಟು ಯೋಜನೆಗಳು ಹಾಕ್ಕೊಂಡಿದ್ದೀವಿ ನಾವು. ಇನ್ನೂ ಊರಲ್ಲಿ ಸ್ವಲ್ಪ ಸಾಕಷ್ಟು ಕೆಲಸಗಳಿದೆ, ಅದನ್ನೆಲ್ಲ ಮಾಡೋಣ ಅಂದ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಫ್ರೀ ಸೈಟ್ಗಳು ಮಾಡಿದ್ದೀವಿ, ಅದಕ್ಕೆ ಹಕ್ಪತ್ರಗಳು ಕೊಡಲಿಲ್ಲ. ಅದ್ರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಸಾಕಷ್ಟು ಹೋರಾಟ ಕೂಡ ಮಾಡಿದ್ದೀವಿ. ಈಗ ಹಕ್ಪತ್ರ ಕೊಡಿಸ್ಬೇಕು, ಮತ್ತು ಬಡ ಜನರುಗಳಿಗೆ ಏನೇನು ಸವಲತ್ತು ಸಿಗಬೇಕು ಸರ್ಕಾರದಿಂದ ಬರೋವಂಥದ್ದಾಗಲಿ ಪ್ರತಿಯೊಂದಾಗಲಿ ಕೊಡ್ಸೋದಕ್ಕೆ ನಾವು ಶಕ್ತಿ ಮೀರಿ ಮಾಡಬೇಕು. ಓಕೆ ಸರ್, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಎಷ್ಟು ಜನ ಸದಸ್ಯರಿದ್ದಾರೆ? ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು 21 ಜನ ಸದಸ್ಯರಿದ್ದೀವಿ. ಓಕೆ, 21 ಜನದಲ್ಲಿ ಒಡನಾಟ ಹೆಂಗಿದೆ ಸರ್? ಒಡನಾಟ ಅನನ್ಯವಾಗಿದೆ. ನಾವು ಇಲ್ಲಿ ಯಾವುದೇ ಪಕ್ಷ ಭೇದ ಅಂತೇನೂ ಮಾಡಿಲ್ಲ. ನಾನು ಲಾಸ್ಟ್ ಟೈಮ್ ಉಪಾಧ್ಯಕ್ಷರು ಇದು ಬಂದಿತ್ತು, ರಿಸರ್ವ್ ಬಂದಿತ್ತು, ಅದರಲ್ಲಿ ಸ್ಪರ್ಧೆ ಮಾಡಿದ್ದೆ. ನಮ್ಮಲ್ಲಿ ಕೋರಮ್ ಕಡಿಮೆ ಇರೋದರಿಂದ ಅದರಲ್ಲಿ ಸೋತೆ. ಮತ್ತು ಜನರಲ್ಲು ಇದು ಬಂದಿತ್ತು, ಏನು ಅಧ್ಯಕ್ಷರು ಈ ಟೈಮ್ ಜನರಲ್ ಚೇರ್ಮನ್ ಇದು ಬಂದಿತ್ತು. ಸೊ ಅದರಲ್ಲೇ ಸ್ಪರ್ಧೆ ಮಾಡಿದೆ, ಕೋರಮ್ ಇಲ್ಲದ ಕಾರಣ ಅದರಲ್ಲೂ ಕೂಡ ಸೋತೆ. ಆದರೂ ನಾನು ಯಾವುದೇ ಅದರಲ್ಲಿ ಅಂಜಿಕೆ ಇಲ್ಲದೆ ನನ್ನ ಶಕ್ತಿ ಮೀರಿ ನಾನು ಕೆಲಸ ಕಾರ್ಯಗಳು ಮಾಡಬೇಕಂತ ಪಂಚಾಯತಿಯಲ್ಲಿ ಶಕ್ತಿ ಮೀರಿ ಹೋರಾಡ್ತಾರೆ. ಓಕೆ ಸರ್, ಇವಾಗ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀರ, ಇನ್ನು ಮುಂದೆ ನೀವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆ ಥರ ಮುಂದುವರಿಬೇಕು ಅಂತ ಆಸೆಗಳೇನು? ಆಸೆಗಳು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ. ನೋಡೋಣ, ಅವಕಾಶ ಸಿಕ್ಕಿದ್ರೆ ಮಾಡೋಣ ಅಂತ ಒಂದು ಆಸೆ ಇದೆ. ಇಲ್ಲಾಂದರೆ ನಾನು ತಟಸ್ಥವಾಗಿ ಇರೋಕ್ಕೂ ಸಿದ್ಧ, ರಾಜಕೀಯಕ್ಕೆ ಬಳಸ್ಕೊಳ್ಳೋದಾದರೆ ಬಳಸ್ಕೊಳ್ತೀನಿ. ಓಕೆ ಸರ್, ಇವಾಗ ನೀವು ಮೊದಲು ಆಟೋ ಓಡಿಸ್ಕೊಂಡು ಮತ್ತು ಚಳುವಳಿ ಮೂಲಕ ಗುರುತಿಸ್ಕೊಂಡಿದ್ರೆ, ಇವಾಗ ನಿಮ್ಮನ್ನು ಅವರು ರಾಜಕೀಯ ಗಣ್ಯ ವ್ಯಕ್ತಿಗಳಾಗಿ ಮಾಡಿರೋದು ನಿಮ್ಮ ಗ್ರಾಮದ ಜನತೆಗಳು. ಖಂಡಿತವಾಗ್ಲು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಖಂಡಿತವಾಗ್ಲು ಆ ಜನಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ನಾವು ಅವ್ರಿಗೆ ನಮ್ಮ ಕೈಲಾದ ತಕ್ಕ ಮಟ್ಟಿಗೆ ನಮ್ಗೆ ಏನಾಗುತ್ತೋ ಅದನ್ನು ನಾನು ಅವ್ರ ಶಕ್ತಿ ಮೇಲೆ ಮಾಡ್ತೀನಿ ಅಂತ ನಾನು ಈ ಮೂಲಕ ಅವ್ರಿಗೆ ಭರವಸೆ ಅನ್ಕೊಳ್ತೀನಿ. ಓಕೆ ಸರ್, ಇದೇ ಥರ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ, ಮುಂದೆ ಬನ್ನಿ ಅಂತ ಹೇಳ್ತಾ ಇದೆ. ಇಷ್ಟೊತ್ತು ತಮ್ಮ ಮನದ ಮಾತುಗಳನ್ನು ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಥ್ಯಾಂಕ್ ಯು.